ಮಾರಿ ನೋಡಂಗ ಆಗೈತಿ ಈ ಹುಡುಗಿ ಎಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡುವುದೈತಿ ಈ ಹುಡುಗಿ ಎಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡುವುದೈತಿ ನನ್ನ ಮರೆತು ಹೆಂಗಿರಲಿ ಈ ಜೀವನ ಕಳಿಲಿ ನನ್ನ ಮರೆತು ಹೆಂಗಿರಲಿ ಈ ಜೀವನ ಕಳಿಲಿ ನಿಜ ಹೇಳಲಿ ಗೆಳತಿ ಪವಿತ್ರ ನಮ್ಮ ಪ್ರೀತಿ ನನ್ನ ಮರೆತು ಹೆಂಗಿರಲಿ ಈ ಜೀವನ ಕಳಿಲಿ ನನ್ನ ಮರೆತು ಹೆಂಗಿರಲಿ ಈ ಜೀವನ ಕಳಿಲಿ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡಿದಿ ಎರಡು ದೇಹವಂತೆ ಜೀವ ಪ್ರೇಮವಾಗಿ ಬರತೈತಿ ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡಿದಿ ಎರಡು ದೇಹವಂತೆ ಜೀವ ಪ್ರೇಮವಾಗಿ ಬರತೈತಿ ನನ್ನ ಜಯ ರಾಜ್ಯದೊಳಗ ಮಹಾರಾಣಿ ಗೆಳತಿ ನನ್ನ ಹೃದಯ ರಾಜದೊಳಗ ಮಹಾರಾಣಿ ಗೆಳತಿ ನಿಜ ಗೆಳತಿ ಇಡಿ ಬಂದ ಗೆಳತಿ ಪವಿತ್ರ ನಮ್ಮ ಪ್ರೀತಿ ನನ್ನ ಮರೆತು ಹೆಂಗಿರಲಿ ಈ ಜೀವನ ಕಳಿಲಿ ನನ್ನ ಮರೆತು ಹೆಂಗಿರಲಿ ಈ ಜೀವನ ಕಳಿಲಿ ನೋಡಿ ನನ್ನ ಜೀವ ಹಿಡದಿ ನನಗೆ ನನ್ನ ದಾರದಿ ಅಂತರಂಗದೊಳಗೆ ಐದಿ ಬಿಚ್ಚಿ ಹೇಳ ನನ್ನ ಗೆಳತಿ ನನ್ನಲ್ಲಿ ನೋಡಿ ನನ್ನ ಜೀವ ಹಿಡದಿ ನನಗೆ ನನ್ನ ದಾರದಿ ಅಂತರಂಗದೊಳಗೆ ಐದಿ ಬಿಚ್ಚಿ ಹೇಳ ನನ್ನ ನಿಜವಾದ ಗೆಳತಿದು ಶಾಶ್ವತ ನಿಜವಾದ ಪ್ರೀತಿಯಿಂದ ಗೆಳತಿದು ಶಾಶ್ವತ ನಿಜ ಹೇಳ ಗೆಳತಿ ಇಡಿ ಪಟ್ಟ ಗೆಳತಿ ಪವಿತ್ರ ಪ್ರೀತಿ ನನ್ನ ಮರೆತು ಹೆಂಗಿರಲಿ ಹುಡುಕಂತ ನನ್ನ ಬಿಡಬ್ಯಾಡ ಗೆಳತಿ ನಿಮ್ಮಪ್ಪ ಕುಡಿತ ನಿಮ್ಮನ್ನ ನುಡಿತ ಬರಿ ಕುಡುಕರದ ನಿಮ್ಮ ಮನಿತಾನ ನಾ ಕುಡದರ ತಪ್ಪೇನ
ಮಾವನ ಬುಲೆಟ್ ಗಾಡಿ ಕೇಳ ಪಡ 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 ಕೇಳ ಪಡ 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 ಹುಲ್ಯಾಳ ಚಿನ್ನು ಬಿದ್ದ ಬಿದ್ದ ನೋಡತಾಳ ಮನದಾಗ ಕೈತಿ ದಡ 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 ಮನದಾಗ ಕೈತಿ ದಡ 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 ಬಂಡಾರ ಬಡದಾಗಿಲ್ಲ ವಾರ ಸುರಪಂಡಿ ಸುರಗಿಯ ನೀರ ಬಂದರ ಬಡದಾಗಿಲ್ಲವಾರ ಸುರಗೊಂಡಿ ಸುರಗಿಯ ನೀರ ಬಂದರ ಬಡದಾಗಿಲ್ಲವಾರ ಸುರಗೊಂಡಿ ಸುರಗಿಯ ನೀರ ಕಣ್ಣೀರ ಹಾಕಲಿ ಮದ್ವಿಗಾಯ ಓ ಮದ್ರ ಹುಡುಗಿನಿಂದ ಇವರ ಸಂಗತಿಗೆ ದಂಗಲಿ ಮಾಡಲ ಆಡಿಗೆ ಸರ್ವರಿಗೆ ಬಂದರ ಬಡದಾಗಿಲ್ಲವಾರ ಸುರಗೊಂಡಿ ಸುರಗಿಯ ನೀರ ಕಣ್ಣೀರ ಹಾಕಲಿ ಮದ್ವಿಗಾಯ ಉಡಿಯಕ್ಕಿ ಹಾಕೊಂಡ ಹೊನ್ನುಗ್ಗಿ ದಿವಸ ನನ್ನ ಬಿಟ್ಟ ಹೋಗುವಂಗ ಹೆಂಗಾತ ಮನಸ ಹೋಗೋದೊಕ್ಕಿ ನನ್ನ ಮಣ್ಣ ಕೊಟ್ಟ ಹೋದ್ರ ಬೇಷ ಮರಗಿ ಸಾಯೋಕ್ಕಿಂತ ಈಗ ಇರ್ತು ಇನ್ನೊಮ್ಮೆ ತ್ಯಾಸ ಕಟ್ಟಿದ ಕನಸ ಎಲ್ಲ ನನಗಾಗಿ ಬಾಳೆ ಹಾಳು ಮಾಡಿಕೊಂಡು ಗೆಳತಿ ನಿನಗಾಗಿ ಏನಾರ ಪಡ್ಕೊಂಡು ಎಣ್ಣಿಗೆ ಇದ್ದೂರಾಗ ಒಂದು ಒಗತಾನ ಬ್ಯಾಡಾಗಿ ಅದನ್ನ ಬಿಟ್ಟ ಕುಂತೇನ ಗೆಳತಿ ನಿನಗಾಗಿ ಏನಾರ ಪಡ್ಕೊಂಡಿ ನಗನೂರಾಗ ನನ್ನ ತಿಳಿದಾರ ಸಮಾಧಾನ ನನ್ನ ಸುದ್ದಿ ಗೊತ್ತಾದರ ದೈತ್ಯವನ ಅಜ್ಜಿ ಅಜ್ಜಿ ಅಜ್ಜ ಅಜ್ಜಿ ನಾಯಿ ಹುಟ್ಟಿದ ಅಜ್ಜಿ ಅಜ್ಜ ಅಜ್ಜಿ ಅಜ್ಜ ಬಡದ ನಾಯಿ ಬಡ್ಕೋ ನಾಯಿ ಅಜ್ಜಿ ಅಜ್ಜ ಹಂಗ್ಯಾಕ ಬ್ಯಾನೆ ಎತ್ತಿರು ಬಡ್ಗ್ಯಾರ ಇರಪ್ಪ ನಾಯಿ ಅಜ್ಜಿ ಅಜ್ಜಿ ಹಂಗ್ಯಾಕ ನಿಂತ್ ನೋಡ್ತೀನಿ ಕೆಳಗಿನ ಮಣಿ ಸೀತೋ ನಾಯಿ ಮುಲ್ಲಾರ ಅಜ್ಜ ಅಜ್ಜ ಹಂಗ್ಯಾಕ ನಿಂತ ಹವಾರ್ ನಿಂತಿರ್ಲಿ ನಾಗನೂರ ಮೊದಲನೇ ಹಳಿ ನಾಯಿಗಳು ಹೌವಾರಿಲ್ರಿ ಮಾರ ಮತ್ತೇನು ಬೆದಿಗೆ ಬಂದ್ ನಿಂತೀರಿ ಏನವ ಇಲ್ಲಿ ಯಾಕೋ ಒಂದ್ ನಮನಿ ಹೊಲಸ ಧೂಳಿನ ವಾಸನೆ ನಾರ್ತತಲ್ಲ ಇಲ್ಲಿ ಸುಟ್ಟು ವಾಸನೆ ಅಲ್ರಿ ಕಾರ್ಬಾರಿ ಅವ್ರದ ಗಂಧದ ವಾಸನೆ ರೀ ಸುಳ್ಳು ಹೇಳಾಕ ನಮ್ಗೇನು ನೋಡ್ರಿ ಮೋಸ್ ನೋಡಿ ನೋಡೋಣ ಮುಷ್ ನೋಡೋಣ ಬಡ್ಡಿ ತಗತಾನ ಸುಳ್ಳು ಹೇಳಾಕೆ ನಮ್ಗೇನು ಬಗಲಾಗ ಹಾಲ ಬಂದಾತ ಮಾಡಿ ನಮ್ಮ ಮಗನೇ ಹೌದಪ್ಪ ಇದು ಗಂಧದ ವಾಸನೆ ಊದಿನ ಕಡೆ ಹಚ್ಚಿದ್ವಳ ಅದ ಅಂದಂಗ ನೀನು ಇವ್ರು ಕೂಡಿ ಹಾಡೆ ಕುಣದಾಡ ಅಂದಂಗ ಆತಲ್ಲ ನೀನು ಇಲ್ರಿ ಗುಮಾಸ್ತ್ರ ಹಂಗೇನ್ ತಪ್ಪು ತಿಳ್ಕೊಬೇಡ್ರಿ ಸಾಕ್ಷಿ ಹೇಳಿದ್ರ ಎದಿಗೆ ಓದಿತಿನ ಮಗನ ನೀನು ಯಾಕೆ ಟೆನ್ಷನ್ ಮಾಡ್ಕೊಳಕತ್ತಿ ನಾ ಏನೋ ಹಾಡು ಕೊಂಡಿಲ್ಲಪ್ಪ ಮತ್ತೇನು ಟಕ್ಕಿ ಬಡ್ಕೊಂಡ್ ನಿಂತೀಯ ನಿಮ್ಮ ಅವನ ಲೇ ರಂಗ ಸಾಟ್ನ ಗಾಡಿ ತಗೊಂಡು ಸಾಹೇಬ್ರನ್ನ ಕಳಿಸಿದ್ರ ಇವಳು ಲಾಡಿ ನೋಡ್ಕೋತ ನಿಂತೀಯ ಮಗನ ಇಲ್ಲಿ ಮತ್ತೇನ್ ಮಾಡೋದ್ರಿ ಮಾವ ಒದಿರಿ ಮಗನ ಉಳ್ಳಾಡ್ಸುದ್ರಿ ಆಗ ಹೇಳಿನ್ರಿ ಅವಂಗ ಹೋಗಂತೇಳಿ ಸಟಕ್ನ ಕೆಡಿ ಒದ್ಯಾಕ ಬಂದೇನಲ್ಲಿ
ಕೆಂಪಾಳ ಹೊಲಕ್ಕೆ ಹೋಗಿ ಕಡ್ಲಿ ಹಾಕಿ ಹಳ್ಳದ ಹೊಲಕ್ಕೆ ಜೋಳ ಹಾಕಿ ಸಟ್ನ ಬಾ ಅಂತ ಕಳಿಸಿದ್ರ ನನ್ನ ಮಗಳ ಜೊತೆ ಜೊಲ್ ಸೊರ್ಸಾಕತಿ ಯಾ ಮಗನ ಜೊಲ್ ವರ್ಷಕೊಂಡ್ ಗೆಲ್ಲಾಕ್ ಬಂದಿವು ಮಾವ. ಮುಚ್ಕೋಲಿ ನಿಮ್ಮ ಅವನ ಬಾಯಿ ತಗದ್ರ ಹಾಕ್ತಾರ ಮಕ್ಳ ಇವ್ರು ಬಾಯಾಗ ತುಪ್ಪ ಆಮ್ಯಾಲ ಒಳಗ ಹೋಗಿ ಆಗತ್ತೆ ಯಪ್ಪ ಆಮ್ಯಾಲ ಮಾರಿ ಆಗತ್ತೆ ಸಪ್ಪ ನಡಿಯೋ ನಿಮ್ಮ ಅವನ ಗಪ್ಪನ ಮಣಿಗೆ ರಾಜ ವಾಟಿಕ ಶಾಂಪು ಹಚ್ಚಿಗಿ ತೊಳೆದಳ ಏನ ಚಂದನಾರ ತವ ಕೂದಲ ಕೆಂಪನ ಹೆಣ್ಣಾಗಿ ನೆಂಪಿಗೆ ಬರುವಾಗಿ ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಗಿ ವಾಟಿಕ ಶಾಂಪು ಹಚ್ಚಿಗಿ ತೊಳೆದಳ ಏನ ಚಂದನಾರ ತವ ಕೂದಲ ಆವರತಿ ಪಂಕಜಲ ಬಿಂದಿರ ತೊಳಾವರ ಮಣಿಯ ಬಾಗಲ ಕೆಂಪಾದ ಹೆಣ್ಣಾಗಿ ನಂಬಿಗೆ ಬರುವಾಗಿ ಮುಪ್ಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಗಿ ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದನಾರ ತವ ಕೂದಲ ಏನ ಚಂದನಾರ ತವ ಕೂದಲ ಬೆಳೆದೈತಿ ಸಣ್ಣಗಳೋ ಚೋರಿ ಮನಸ ಚಂದಳಗಿ ಚೋರಿ ಎಚ್ಚಿ ಕಟ್ಟಗಳ ಹೆಚ್ಚಿನ ತಂದಳ ಮನವಂಗ ಸೌಕಾರಿ ಗುರುತಾದ ಕಟಬಂಗಾರಿ ದೇವತೆ ಸಿಂಗಾರಿ ಅಂಗಾರಿ ಮರುಗಂಗಕ್ಕೆ ಕಡಿಮೆ ಇಲ್ಲದಳದಾರಿ ಇದಿಗಲ್ಲ ನೋಡಿರ ಗಲ್ಲ ಗಲ್ಲ ಗುರುವಂಗ ಕೈಸಿ ಬಂಗಾರಿ ಹೆಣ್ಣಮಾರಿ ಗಲ್ಲ ನೋಡಿರ ಗಲ್ಲ ಗುರುವಂಗ ಕೈಸಿ ಬಂಗಾರಿ ಹೆಣ್ಣಮಾರಿ ಕೆಂಪಾದ ಹೆಣ್ಣಾಗಿ ನಂಬಿಗೆ ಬರುವಾಗಿ ಮುಪ್ಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಗಿ ವಾಟಿಕ ಶಾಂಪು ಹಚ್ಚಿಗಿ ತೊಳೆದಳ ಏನ ಚಂದನಾರ ತವ ಕೂದಲ ಏನ ಚಂದನಾರ ತವ ಕೂದಲ ಏನ ಹುಡುಗಿ ನನಗಿನ ನನಗ ಏನು ನನಗಿಲ್ಲ ಹತ್ತೂರ ಹಣಪ್ಪನ ತಾರ ಒಂದು ಜನ ನಾನಿಂದ ಬಿಡುವುದಿಲ್ಲ ಸಾರಿಯ ತುಂಬ ಹೋದಡಿ ಅನದಿಲ್ಲ ನನ್ನ ಗಂಡ ಮದುವೆಗೆ ಹೊಂಟದಿ ಮಂಗಳವಾರ ದಿವಸ ಕರಿಯಗೆ ಅಂತ ಹೌದಲ್ಲಿ ಗುಲಾಬಿ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ ಹೌದಲ್ಲಿ ಗುಲಾಬಿ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ ಹೇಳ ಹುಡುಗಿ ನನಗಿನ ನಡು ನೀನು ನನಗಿಲ್ಲ ಹತ್ತೂರ ಹಣಪ್ಪನ ತಾರ ಒಂದು ಜನ ನಾನಿನ ಬಿಡುವುದಿಲ್ಲ ದೊಡ್ಡ ಚಿನ್ನ ಮಲ್ಲಗಿ ಗೋಕನ ಬಾಪ ಬಿದ್ದು ನೆನಪಿಲ್ಲ ಗೋಕನ ಕರದಂತ ಬೆಳಗವನುಂತ ತಿಂದಿದ್ದು ನೆನಪಿಲ್ಲ ವಿನಾಯಕ ಪಾಠದ ಜ್ಯೂಸು ರಸನ ಕುಡಿಸಿದ್ದು ನೆನಪಿಲ್ಲ ಮುಕ್ಕೇರಿ ಸಂಕಲ ಮಾಡಿ ಕುಡಿದೆ ಕುಡಿ ತಿನ್ನಿಸಿದ್ದು ನೆನಪಿಲ್ಲ ತಿನ್ನಿಸಿದನೆಲ್ಲ ಹಂಗಸೇನಲ್ಲ ತಿಳ್ಕೊಬೇಡ ನನ್ನ ಗೆಳತಿ ಲಾಲ
ಅಗತ್ಯವಿದ್ದಲ್ಲಿ ಆಗಮಿಸಬೇಕಾಗುತ್ತದೆ ಸೀತಾ. ಬರಗಾಲದ ಬವಣೆಯಿಂದ ನೀರಿಲ್ಲದ ತತ್ತರಿಸಿ ಹೋಗುವ ನಿಮ್ಮ ಚಿಂತನೆ ವಿಚಾರಿಸಿ ಬತ್ತಿ ಬರಿದಾದ ನಿಮ್ಮ ಕೆರೆಗೆ ನೀರು ಬಿಡಬೇಕೆಂದು ಬಂದೆ. ಮನೆಯವರಿಗೆ ಬಂದು ನಮ್ಮನ್ನು ವಿಚಾರಿಸ್ತಾ ಇದ್ರಲ್ಲ, ನಿಜವಾಗ್ಲೂ ನೀವು ರೈತರ ಮಕ್ಕಳು. ರೈತ ಒಳಗಡೆ ಇದ್ದಾರೆ, 5 ನಿಮಿಷ ಕುಳಿತುಕೊಳ್ಳಿ, ಕರೆದುಕೊಂಡು ಬರ್ತೀನಿ. ಕೈಯಲ್ಲಿ ತುಂಬಿದ ತಂಬಿಗೆಯನ್ನು ಹಿಡಿದು ಅಂಬುಜ ಮುಖವಂತೆ ವರ್ಣ ರಂಜಿಸುವ ಈ ನಿನ್ನ ರೂಪ ಸೂರ್ಯ ಪ್ರಕಾಶದ ತಾಪಕ್ಕೆ ಬತ್ತಿ ಬಾಡಿತು ಅಂತ ಚಿಂತನೆ ಬರ್ತಾ ಇದೆ. ಏನು ಸಾಹುಕಾರೆ, ನಿಮ್ಮ ಮಾತಿನ ಅರ್ಥ? ನೋಡು ಸೀತಾ, ನನ್ನ ಪ್ರತಿ ಒಂದು ಮಾತನ್ನು ಅರ್ಥ ಮಾಡಿಕೊಳ್ಳದೆ ಅನರ್ಥವೆಂದು ಕೊರಗಿ ಹೋದರೆ ವ್ಯರ್ಥ ಕೊರಗಿ ಹೋಗುವುದು ಈ ನಿನ್ನ ಜೀವನ. 10 ವರ್ಷಗಳಿಂದಲೂ ಹೊಂಚು ಹಾಕಿಕೊಂಡ ಕುಳಿತಿರುವ ಈ ಚಂದ್ರೇಗೌಡನ ಪ್ರೇಯಸಿ ನೀನಾಗದಿದ್ದರೆ ಬಾನೆತ್ತರಕ್ಕೆ ಹಾರಿ ಹೋಗುವುದು ಈ ನಿನ್ನ ಪ್ರಾಣ. ಏ ಸಾಹುಕಾರ, ಪ್ರಾಣಕ್ಕಾಗಿ ಮಾನ ತೆಗೆದುಕೊಂಡು ನನ್ನ ಗಂಡ ತಾಳಾಳನ್ನು ಕೋರಿಸುತ್ತೆ. ಶ್ರೀರಾಮ ಒಂದು ರಾವಣ ಸನ್ಯಾಸಿಯಾಗಿ ಬಂದು ಸೀತೆಯನ್ನು ಅಪಹರಿಸಿಕೊಂಡು ಹೋಗುವಾಗ ಎಲ್ಲೆಡಗಿತ್ತಲೇ ಆ ನಿನ್ನ ಶ್ರೀರಾಮನ ಶಕ್ತಿ. ಈ ಮಾಯಾವಿಯ ಹೇಗೆ? ಆ ಸಾಧುರಾಮನು ಇದೆ. ನನ್ನ ಅವನ ಆರಾಧನೆಯುವುದು ರಾವಣ. ನನ್ನ ಪ್ರಾಣ ಯಮಧರ್ಮನನ್ನೇ ಬೆನ್ನಿಗೆ ಕಟ್ಟಿಕೊಂಡು ಮಣ್ಣಿನ ಮಗನಾಗಿ ಚಿನ್ನದ ನೇಗಲನ್ನು ಹಿಡಿದು ನಿನ್ನಲ್ಲಿಗೆ ಬಂದಿರುವ ಈ ಹಿಂದೂ ಧರಣಿಗೆ ಯಾರಿಂದಲೂ ಭಯವಿಲ್ಲ ಸೀತಾ. ಅನ್ನ ನೀರಿಲ್ಲದ ನೇತು ಹಾಕುವ ಈ ಕಾಲದಲ್ಲಿ ಹೊಲ ಕಳೆದುಕೊಂಡ ಬಿಕಾರಿಯಾದ ಸಿದ್ದರಾಮನನ್ನು ಕೈಬಿಟ್ಟು ಪಟ್ಟಂಗಿ ಸಾರಿ ರತ್ನಜದೇವನ ಎತ್ತಿ ಹಿಡಿದ ಈ ಗೌಡನ ಒಡತಿಯಾದರೆ ನಿತ್ಯ ಬಂಗಾರದ ಉಯ್ಯಾಲೆಯಲ್ಲಿ ತೂಗಿಸಿಕೊಳ್ಳುವೆನೋ ಸಾವಿರಾರು ದಾಸಿಯರ ಕೈಯಿಂದ. ನೋಡು, ನನ್ನ ಗಂಡ ಕೂಟನೇ ಇರಲಿ, ಅವನೇ ನನ್ನ ಪಾಲ ದೇವರು. ಅವನನ್ನು ಬಿಟ್ಟು ಬಾ ಅಂತ ಹೇಳ್ತಾ ಇದ್ದಲ್ಲ, ಈ ನಿನ್ನ ಶ್ರೀಮಂತಿಗೆ ಹರಕು ಚಪ್ಪಲಿಯ ಸಮಾನ. ಸಾಧ್ಯವಿಲ್ಲ. ಎತ್ತಿದ ಕೈನ ನಿನ್ನ ಕುತ್ತಿಗೆಯನ್ನು ಹಿಡಿದು ಮುತ್ತಿನ ಪಲ್ಲಕ್ಕಿಯೊಳಗೆ ಕೆಡುವೆ. ನಿನ್ನನ್ನು ಬೆತ್ತಲೆನಾಗಿ ಮಾಡಿ ನನ್ನ ಕಾಮದ ತ್ರಸೆಯನ್ನು ನೀಗಿಸಿಕೊಳ್ಳುವೆ. ಗರತಿಯರ ಮಾನ ಕಳೆಯುವ ನಿನಗೆ ಸರಿಯಾದ ಶಿಕ್ಷೆ ಕೊಡ್ತೀನಿ. ಏ ಸೀತೆ, ಕಲಿಯುಗದ ಕುಬೇರ ನೆನೆಸಿಕೊಂಡಿರುವ ರಾಜಕೀಯ ರತ್ನ ಮೆಣಸಿಕೊಂಡಿರುವ ಈ ಗಂಡಿನ ಕೆನ್ನೆಗೆ ಬಾರಿಸಿದೆಯೇ ಹುಚ್ಚು ಹೆಣ್ಣೆ. ಮರ್ಯಾದೆಯಿಂದ ನಿನ್ನ ದೇವನು ನನಗೆ ಅರ್ಪಿಸಿ, ಇಲ್ಲ ಮಸನದ ಹಾದಿ ಹಿಡಿವೆಯ. ಪಿಸ್ತೂಲ್ ತೋರಿಸಿ ನನಗೆ ಹೆದರಿಸ್ತೀಯಾ? ಹೆದರೋ ಹೆಣ್ಣು ನಾನಲ್ಲ, ಹುಟ್ಟು ತಲೆ ಸಾವನ್ನ ಬೆನ್ನಿಗೆ ಕಟ್ಟಿಕೊಂಡು ಬಂದಿರೋಳು ನಾನು. ನನ್ನ ಪ್ರಾಣ ತೆಗೆಯ ನೋಡೋಣ. ಸಾವಿಗಿಂತ ಶೀಲವೇ ಮೇಲೆಂದು ಹುಚ್ಚೆದ್ದು ಹಾರಾಡು ಹೆಣ್ಣೆ. ಮುಗಿಯಿತು ನಿನ್ನ ಕತೆ. ಪಾಪಿ, ಕೊನೆಗೂ ನನ್ನ ಪ್ರಾಣವನ್ನು ತೆಗೆದಿಯಲ್ಲ, ನೀನು ಮನುಷ್ಯನಲ್ಲ. ಸೀತಾ, ಈಗಲೂ ಕಾಲ ಮಿಂಚಿಲ್ಲ. ನೀನೇ ನನ್ನ ಚಂದ್ರಮನ ಚಕೋರಿಯಾಗಿ ಹೇಳಿದರೆ ವೀಳ್ಯದೆಲೆ ಕೊಟ್ಟು ಸ್ವೀಕರಿಸೋನು ನಿನ್ನನ್ನು. ಲೋ ನೀಚ, ಆ ಮಾತೆತ್ತದಿರು. ನಿನ್ನ ನೆತ್ತಿಗೆ ಇರಿದ ಕಾಮದ ಪಿತ್ತು ಕೆಳಗಿಳಿಸೋದಕ್ಕೆ ಬರ್ತಾನೆ ನನ್ನ ಉತ್ತರಾಧಿಕಾರಿ. ಓ ನಿನ್ನ ಉತ್ತರಾಧಿಕಾರಿಗೆ ಇದೇ ನನ್ನ ಸರಿಯಾದ ಉತ್ತರ. ಕುಮಾರ, ಕುಮಾರ,
ಅಮ್ಮ ಯಾಕಮ್ಮ ನಿನ್ನ ಮೈಯೆಲ್ಲ ರಕ್ತ ಬೇಕೆ ಹರಿದು ಬರ್ತಿದೆ, ಏನಾಗಿದೆ ಅಮ್ಮ ನಿನಗೆ? ಆ ಪಾಪಿ ನನ್ನ ಪ್ರಾಣವನ್ನು ತೆಗೆದಪ್ಪ, ನನ್ನ ಪ್ರಾಣ ತೆಗೆದ. ಈಗಲೇ ಹೋಗಿ ಆ ಗೌಡನನ್ನು ನಿಲ್ಲಿಸಿ ಕೇಳ್ತೇನಮ್ಮ. ಬೇಡ, ಅವನು ಮೊದಲು ಕ್ರೂರಿ, ಕಟುಕ. ಅವನೆಂತ ಕಟುಕನಾಗಿದ್ದರು ಅವನ ಗಂಟಲು ಸಿಳುವೆ, ಅವನ ನೆತ್ತರು ಕುಡಿಯೋ ಸಾಮರ್ಥ್ಯ ನಿನ್ನ ಎದೆ ಹಾಲಿಗಿದೆ ಅಮ್ಮ. ಯಾವ ಮರಿಯಂದು ಈ ಸಿಂಹದ ಮರಿಯನ್ನು ತಿರುವಿದರೆ ಅವನ ತಲೆಯನ್ನು ಕತ್ತರಿಸಿ ಹಾಕಿ ಬಿಡ್ತೇನಮ್ಮ, ಅವನ ತಲೆಯನ್ನು ಕತ್ತರಿಸಿ ಹಾಕಿ ಬಿಡ್ತೇನೆ. ಅಭಿಮನ್ಯ ಇದೇ ರೀತಿ ಹೋಗಿ ತನ್ನ ಪ್ರಾಣವನ್ನು ಕಳೆದುಕೊಂಡ. ಅದೇ ರೀತಿ ನಿನ್ನ ಪ್ರಾಣ ಆದ್ರೂ ಹಾರಿ ಹೋಗುದು. ಈ ವಿಷಯ ನಿನ್ನ ಚಿಕ್ಕಪ್ಪನಿಗೆ ತಿಳಿಸ್ಬೇಡ. ಯಾಕಮ್ಮ ಈ ನಾಡಿಗೆ ಗಂಡುಗಲಿ ಎನಿಸಿಕೊಂಡ ನನ್ನ ಪುಂಡ ಚಿಕ್ಕಪ್ಪನಿಗೆ ಹೇಡಿಯಾಗುವಂತ ಹೇಳ್ತೇನಮ್ಮ. ಸಾಧ್ಯವಿಲ್ಲ. ಹೆತ್ತ ತಾಯಿ ನೋವಿನಿಂದ ಬೆಂಡಾದಾಗ ಈ ನನ್ನ ಗಂಡು ದೇಹ ಶಾಂತವಾಗಬೇಕೆಂದರೆ ಮೊದಲು ನಾ ಗೌಡನ ರಕ್ತ ನೋಡಬೇಕು. ಅಲ್ಲಿವರೆಗೆ ನನ್ನ ಮನಸ್ಸಿಗೆ ಶಾಂತಿ ಇಲ್ಲಮ್ಮ, ನೆಮ್ಮದಿ ಇಲ್ಲ. ಬೇಡ, ಈ ನಿನ್ನ ತಾಯಿಗೆ ಮಾತಾಡಿಸ್ಕೊಡ್ತೀನಿ ಅಂತ ನನಗೆ ಪ್ರಮಾಣ ಮಾಡು. ಆಯ್ತಮ್ಮ. ನಿನ್ನ ಚಿಕ್ಕಪ್ಪ ತುಂಬಾ ಸಿಡುಕ, ಅವನಿಗೆ ಈ ವಿಷಯ ತಿಳಿಸ್ಬೇಡ. ನಿಧಾನವಾಗಿ ಒಂದು ದಿನ ನೋಡಿಕೊಂಡು ಅವನಿಗೆ ಈ ವಿಷಯ ತಿಳಿಸು. ಆದ್ರೆ ಇವತ್ತು ನಿನ್ನ ತಾಯಿ ನಿನ್ನನ್ನು ಬಿಟ್ಟು ಹೋಗ್ತಿದ್ದಾಳೆ. ಗುಂಡಿಗೆ ಬಲಿಯಾಗಿ ಮಸನದ ಹಾದಿ ಹಿಡಿದಳಪ್ಪ ನನ್ನ ತಾಯಿ. ಸೀತಾ ಯಾವ ಕ್ರೂರ ಮೃಗದ ದಂತಕ್ಕೆ ಸಿಲುಕಿ ನಾಶಿ ಆಗಿ ಹೋದೆಯಾ? ಹೇಳು ಸೀತಾ, ಈ ನಿನ್ನ ಕುಮಾರನ ಕೀರ್ತಿ ಬೋನತ್ತರಕ್ಕೆ ಬೆಳಗಿಸಲೆಂದು ಹರಿಸಿದ ಇಂದು ನೀನು ಅವನ ಸಂತೋಷದ ಕಣ್ಣೀರನ್ನು ಒರೆಸದೆ ಹಾಗೆ ಹೊರಟು ಹೋದೆಯಾ ಸೀತಾ? ಎಂದು ಮಾತನಾಡು ಸೀತಾ, ಎಂದು ಮಾತನಾಡು. ಸದ್ದಿಲ್ಲದ ಶಿವನ ಪಾದ ಸೇರಿದ ಈ ನಿನ್ನ ಶಿರೋಮಣೆ ಮತ್ತೆ ನನ್ನ ಅರಮನೆಗೆ ಆಗಮಿಸಿ ನನ್ನ ಸುಖ ಸಂಸಾರದ ಜ್ಯೋತಿ ಆಗೋಳೇನಪ್ಪ. ಹೇಳಪ್ಪ, ಹೇಳು. ಅಣ್ಣ ಕುಮಾರ, ಯಾಕಪ್ಪ ನಿಮ್ಮಳು? ಏನಾಗಿದೆ ನನ್ನ ಅತ್ತಿಗೆಗೆ? ಏನಾಗಿದೆ ಎಂದು ಹೇಳಲಿಕ್ಕೆ ನನ್ನಲ್ಲಿ ಕೂಡ ಶಕ್ತಿ ಇಲ್ಲಪ್ಪ, ನನ್ನಲ್ಲಿ ಕೂಡ ಶಕ್ತಿ ಇಲ್ಲ. ಅಂದರೆ ಒಬ್ಬ ನೀಚನ ಗುಂಡಿಗೆ ಬಲಿಯಾಗಿ ಸತ್ತು ಹೋಗಿದ್ದಾಳಪ್ಪ, ಸತ್ತಿಗೆ ಸತ್ತು ಹೋಗಿದ್ದಾಳೆ. ಅಣ್ಣ, ಸತ್ಯವಾಗಿ ನನ್ನ ಅತ್ತಿಗೆ ಗುಂಡಿಗೆ ಬಲಿಯಾಗಿದ್ದಾಳಣ್ಣ. ಹೇಳಣ್ಣ, ಹೇಳು. ನಾವು ಚಾಂಡಾಲ ಹೇಳು. ಈಗಲೇ ಹೋಗಿ ಆ ಬಣ್ಣನ ರುಂಡವನ್ನ ಚೆಂಡಾಡಿ ನನ್ನ ಅತ್ತಿಗೆ ಪಾದ ಕರ್ಪಿಸಿ ಬಿಡುತ್ತಾಳೆ.
ಅತ್ತಿಗೆ ಅತ್ತಿಗೆ ನಿನ್ನ ಮೈದನರಿದ್ದರೂ ನಿನ್ನನ್ನು ಗುಂಡಿಗೆ ಆಹುತಿ ಮಾಡಿದಿನಲ್ಲಮ್ಮ. ನಾನಿದ್ದು ಸತ್ತಂತೆ. ತುತ್ತಿಟ್ಟಿಗೆ ಅತ್ತಿಗೆ ಪ್ರಾಣ ಕಾಪಾಡಲೆಂದು ಊರಿಗೆ ಇವನೆಂತ ಪುಣ್ಯನೆಂದು ಊರಿಗೆ ಊರೆಚ್ಚಿ ಹಾಕುತ್ತಿದೆಯಮ್ಮ. ಏನು ಮಾಡಲಿ? ಹೋದರೆ ಒಂದು ಮಾತು ಅತ್ತಿಗೆ, ನಿನ್ನ ಪ್ರಾಣ ತೆಗೆದ ಅವನೆಂಥ ಪ್ರತಾಪಶಾಲಿಯಾಗಿದ್ದರು. ಆ ಕಿರಾತಕನನ್ನು ದುರ್ಗಮ್ಮನಿಗೆ ಬಿಟ್ಟ ಹರಕೆಯ ಕೋಣಂತೆ ಓಡಾಡಿಸಿ ಕಡೆದು ಹಾಕಿ ಅವನ ರಕ್ತದಿಂದ ನಿನ್ನ ಸಮಾಧಿಗೆ ರಕ್ತ ನೈವೇದ್ಯ ಲೇಪಿಸುತ್ತಿದ್ದಾರೆ. ನಾಡಿನ ಚೆಲುಗಾರ ಕಲಿಯುಗದ ಬಲ ಭೀಮನೇ ಅಲ್ಲ, ಇದು ನಿನ್ನ ಸಮಾಧಾನಕ್ಕೆ ಆಗಿಯೂ ಸತ್ಯ. ಎಲ್ಲದಕ್ಕೂ ಕಾಲ ಕೂಡಿ ಬರಬೇಕು ಚಿಕ್ಕಪ್ಪ. ವಿಧಿಯೆಂಬ ಮಾಯ ಬಿಡದೆ ನನ್ನ ತಾಯಿಗೆ ಮರಣ ಛಾಯೆ ಬೀಸಿದಾಗಲೇ ನಮ್ಮ ಹೃದಯಕ್ಕೆ ಗಾಯವಾಗಿದೆ. ಆ ಗಾಯ ಮಾಯಬೇಕೆಂದರೆ ಮುಂದೊಂದು ದಿನ ನಿನ್ನಿಂದಲೇ ರಕ್ತಪಾತ ಹರಿದು ಆತ್ಮಶಾಂತಿ ಆಗಬೇಕು. ಅಂದಾಗಲೇ ಮತ್ತು ಹತ್ತುವುದು ರೈತ ಹಚ್ಚಿದ ದೀಪ. ಕಡೆ ಚಿಕ್ಕಪ್ಪ, ಅಮ್ಮನ ಶವ ಸಂಸ್ಕಾರ ಮಾಡೋಣ. ಜೀವ ಜ್ಯೋತಿಯೇ ಜೀವ ಜ್ಯೋತಿಯೇ ನನ್ನ ಬಂಟಿಯಾಗಿದ್ದು ಹೋದೆ ಯಾವನಿಗೆ. ಜೀವ ಜ್ಯೋತಿಯೇ ಜೀವ ಜ್ಯೋತಿಯೇ ನನ್ನ ಬಂಟಿಯಾಗಿದ್ದು ಹೋದೆ ಯಾವನಿಗೆ. ನನ್ನ ಬಂಟಿಯಾಗಿದ್ದು ಹೋದೆ ಯಾವನಿಗೆ. ಚಂದನದ ಸಿಂಧೂರ ಹೊತ್ತುಕೊಂಡು ಮೇಲಿತಾಳೆ, ಪಲ್ಲಿಗೆ ಪಲ್ಲಕ್ಕಿಗೆ ನಾಳೆ ಮಡದಿಯ ನಗುತ್ತಾಳೆ. ನನ್ನ ಅತ್ತಿಗೆ ನಿನ್ನೊಂದು ಜನ್ಮವಿದ್ರೆ ಮಗನಾಗಿ ಹುಟ್ಟು ಕೊಂಡು ಜೋಪಾನ ಮಾಡು ಜಗವಾದ ನಾಯಕಿಯೇ. ಚೈತ್ರ ಯಾತ್ರೆಗೆ ನಿಗಣಿದು ಬಾರಿ. ಜೀವ ಜ್ಯೋತಿಯೇ ಜೀವ ಜ್ಯೋತಿಯೇ ನನ್ನ ಬಂಟಿಯಾಗಿ ಬಿಟ್ಟು ಹೋದೆ ಯಾವನಿಗೆ. ನನ್ನ ಬಂಟಿಯಾಗಿ ಬಿಟ್ಟು ಹೋದೆ ಯಾವನಿಗೆ. ನಡೆಯಪ್ಪ, ಅಮ್ಮನ ಸಂಸ್ಕಾರ ಮಾಡೋಣ. ಕೋಟಿಗೊಬ್ಬ ಕೋಟಿಗೊಬ್ಬ ಎಲ್ಲೋನು ಕೋಟಿಗೊಬ್ಬ. ನಾನೇ ಕಲಿಯುಗದ ಸೀತೆ ಎಂದು ಗರ್ವದ ಗರಿತಿಯನ್ನೇ ಹಾಡಿದ ಪಾಡು ಕಾರ್ಮೋಣದ ಮಡಲೇರಿತ್ತು. ಸಿದ್ದರಾಮ, ಈ ಚಂದ್ರೆ ಗೌಡನೆಂದರೆ ಬರೀ ನಕ್ರೇ ಗೌಡನೆಂದು ತಿಳಿದುಕೊಂಡಿರುವೆಯಾ? ಕೈಯಲ್ಲಿ ಬಂದು ಕಡೆ ಹಿಡಿದು ಸಿಂಧೂರ ಲಕ್ಷ್ಮಣ ಆಗಿ ನಿಂತರೆ ಏನಕ್ಕೆ ಇಲ್ಲದ ಹೆಣಗಳು ರಾಶಿ ಬೀಳುವುದು ಈ ಶಾಸಕನ ಮನೆ ಮುಂದೆ. ಸಿದ್ದರಾಮ, ಬರೀ ಇಷ್ಟಕ್ಕೆ ಮುಗಿಲಿಲ್ಲ ನನ್ನ ಸೇಡು ಎಂದು ನೀವಿಬ್ಬರು ಅಣ್ಣ ತಮ್ಮಂದಿರೋ ನನ್ನ ಪಾದಕ್ಕೆ ಎರೆಯುರೋ ಅಲ್ಲಿಗೆ ಮುಕ್ತಾಯವಾಗುವುದು ನನ್ನ ಹೋರಾಟ. ನಿಮ್ಮ ಸರ್ವಾಸ್ತಿಯನ್ನು ಕದ್ದು ನನ್ನ ಉತ್ತರಾಧಿಕಾರಿಯಾದ ತಂದೆ ಮೇಲಿನ ಹಳೆ ಸೇಡು ಮರೆತು ನಾ ಸ್ನೇಹ ಬೆಳೆಸುವನು. ನಾ ನಿಮ್ಮೊಂದಿಗೆ ಇರದಿದ್ದರೆ
ನಾಳೆ ನಡುವ ನನ್ನ ಪರ್ಸನಲ್ ಮೀಟಿಂಗದಲ್ಲಿ ನಿಮ್ಮ ಬಲಗೈ ಪಂಟನ ಯಶವಂತನ ಕೊಲೆಗೈದು ಆ ಕೊಲೆ ಪಾತಕದಲ್ಲಿ ನರ್ತಕಿಯಾಗಿ ಬರೋ ಸರೋಜಿನಿಯನ್ನು ನಿನ್ನ ಮಡದಿಯನ್ನಾಗಿ ನಿರ್ಮಿಸಿ ನಿಮ್ಮನ್ನು ಬೀದಿ ಪಾಲ್ ಮಾಡದಿದ್ದರೆ ಮೈನಮಿ ಚಕ್ರವರ್ತಿ ಚಂದ್ರೆ ಗೌಡನೇ ಅಲ್ಲ. ಬಾರ್ಬಾರೇ ನೀವು ಹೇಳಿದ ಮಾಡ್ತೀನ್ರಿ ಬರೋಬ್ಬರಿ. ನಾಳೆ ಸರಿಯಾಗಿ ಬೆಳಿಗ್ಗೆ 10 ಗಂಟೆಗೆ ಕೊತ್ತಂ ಲಾಡ್ಜ್ನಲ್ಲಿ ವಿಶೇಷ ಸಭೆ ಕರೆದು ನರ್ತಕಿಯಿಂದ ಡ್ಯಾನ್ಸ್ ಏರ್ಪಾಟ್ ಮಾಡು. ಕತಮ್ ಲಾಡ್ಜ್ನಲ್ಲಿ ಕತಮ್ ಆಗ್ಬೇಕು ಹೌದಲ್ರಿ ಗೌಡ್ರೆ? ಅದಕ್ಕಂತೆ ಮುಖ್ಯವಾಗಿ ಯಶವಂತನಕ್ಕೆ ಬರ್ಲಿಕ್ಕೆ ಹೇಳು. ಏಕೆಂದರೆ ಅವನ ಚರಿತ್ರೆ ಬರುವುದಕ್ಕಾಗಿ ನರೇಂದ್ರ ಸಾಹಿತಿ ಸಭೆಯ ಅಧ್ಯಕ್ಷನಾಗಿರುತ್ತಾನೆ. ಈಗಾಗಲೇ ಸರ್ವ ಸಿದ್ಧಾಂತ ಮಾಡ್ತೀನಿ, ಬರ್ರಿ ಬೀರ್ ಅಂಗಡಿಗೆ ಹೋಗೋಣ. ಕಾರ್ಬಾರಿ ನೀನು ಚಾಯ್ಸ್ ಕುಡಿತಿ ಅಂದಂಗ ಆಯ್ತು. ಕೇಳ್ತೀರಿ ಅಲ್ರಿ ಗೌಡ್ರೆ? ಹಲಕಟ್ಟು ಚಟ ಮಠದಾಗ ಕಾರ್ಬಾರಿ ಬ್ಯಾನ್ ಬ್ಯಾನ್. ಹಾಗಾದ್ರೆ ಬಾ. ಅತಿಥಿಗಳೆಲ್ಲ ಆಗಮಿಸಿದ್ದಾರೆ. ಸರ್ವ ಸಿದ್ಧತೆ ಮಾಡಿದ್ಯಾ? ಎಲ್ಲ ಸಿದ್ಧತೆ ಆಗೈತ್ರಿ ದಣಿಯರ. ಗುಡ್, ವೆರಿ ಗುಡ್. ನನ್ನ ಕೋಟಿ ಬಿಲ್ಲನ್ನೇ ಶೂಟ್ ಮಾಡಿದ ಯಶವಂತನ ಕತೆ ಮುಗಿಸಿ ಮಂಗಳವಾರವೇ ಈ ಕಾರ್ಯಕ್ರಮಕ್ಕೆ ನರೇಂದ್ರ ಈ ಸಭೆಯ ಮುಖ್ಯಸ್ಥನೇ ಬರಲಿಲ್ಲಲ್ಲ. ಬರೋದಿದ್ದರೆ ಈ ಕಾರ್ಯ ಕಳಿಸಿ ಮೇರೆ ಮನೆಗೆ ತೆಗೆಸಿದ್ರಾಯಿತು. ಈಗಲೇ ತಮ್ಮ ಅಪ್ಪಣೆಯಾದರೆ ಅವನು ಕಪ್ಪತ್ ಕೂಟದಲ್ಲಿ ಒಡಗಿದರೂ ಸರಿ, ಮಿಡಿ ನಾಗರನಾಗಿ ಎಡೆ ಮುರುಗಿ ಕಟ್ಟಿ ಹೊತ್ತು ತರುವೆ. ವೇಷಕ್ಕಿಂತ ಅನುಕೂಲತೆ ಮುಖ್ಯವಿದೆ ಕರಿಯ. ನಾವೇನಾದರೂ ಅವಸರ ಪಟ್ಟರೆ ನಮ್ಮ ಮುಂದಿನ ಕಾರ್ಯ ವಿಫಲವಾಗುವುದು ಖಂಡಿತ. ಈಗ ಆ ಕಾರ್ಯ ಸಫಲವಾಗಬೇಕಾದರೆ ಎಳೆಯಿಂದ ಸೆಳೆಯಬೇಕಾಗುತ್ತದೆ ಅವನನ್ನು. ಹೌದು ಕರಿಯ, ಹೌದು. ಏನಾದರೂ ಹೆಚ್ಚು ಕಡಿಮೆ ಆಗಿ ಜೀವಂತವಾಗಿ ಉಳಿದರೆ ಒಬ್ಬನು ಭೀಮನಿಗೆ ಶತ್ರು ಆಗಿ ಬಿಡ್ತೇವೆ. ಅದಕ್ಕಂತ ಈ ವಿಷಯ ಸಿದ್ರಾಮರ ಭೀಮರ ತಲೆಗೆ ಬರುವುದಕ್ಕಿಂತ ಮುಂಚಿತವಾಗಿ ಮುಗಿಸಬೇಕು ಈ ಕಾರ್ಯವನ್ನು. ಅವನ ಕೊಲೆಗಿಂತ ಮುಂಚಿತವಾಗಿ ಅದರಲ್ಲಿ ಕಾಗದಲ್ಲಿ ಏನಂತ ತಿಳ್ಕೊಂಡು ಸುಟ್ರ ಒಳ್ಳೇದಿತ್ರಿ ದಣ್ಯರ. ಅದರಲ್ಲೇನು ಭಯವಿಲ್ಲ ನರೇಂದ್ರ. ತಂದೆ ಮಾಡಿಕೊಂಡ ಆಸ್ತಿ ಈಗಾಗಲಿಗೆ ನನ್ನ ಹೆಸರಿಗೆ ವರ್ಗಾಯಿಸಿಕೊಂಡಿದ್ದೇನೆ. ಓ ನಮಸ್ಕಾರ ಮಿಸ್ಟರ್ ಯಶವಂತ್, ನಮಸ್ಕಾರ. ಪ್ಲೀಸ್ ಸಿಟ್ ಡೌನ್. ಏಕ್ಲೇ ರಂಗ देखो ಯಶವಂತ್ ಸಾಹೇಬ್ರೆ ಹಿಂದೆ ಬಂದಲ್ಲ. ಹಂಗೇನಿಲ್ರಿಪ್ಪ ದಣ್ಯಾರ, ಅವರು ಲೇಟ್ ಆಗಿ ಬರ್ತಂದ್ರ ಅದಕ್ಕೆ ನಾನು ಕಾರ್ ಗಾಡಿ ತೊಂದ ಕರ್ಕೊಂಡ್ ಬಂದನ್ರಿಪ್ಪ. ಇರ್ಲಿ, ಅತಿಥಿಗಳೆಲ್ಲರೂ ಬಂದರೆ ಅವಶ್ಯವಾಗಿ ನೀವನ್ನು ಸಭೆಯ ಅಧ್ಯಕ್ಷ ವಹಿಸುವ ಚರ್ಚಿಸಬಹುದು ರೀ.
ನಮಸ್ಕಾರ ಎಲ್ಲರಿಗೂ. ಇವತ್ತಿನ ಮಾನ್ಯ ಸಭೆಯ ಯಶವಂತ್ ಸಾಹೇಬ್ರ ಬಗ್ಗೆ ಯಶವಂತಿನ ಬಗ್ಗೆ ಇದೆ. ಎಲ್ಲರೂ ತಮ್ಮ ತಮ್ಮ ಆಸ್ಥಾನಗಳಿಗೆ ಕುಳಿತುಕೊಳ್ಳಬೇಕು. ಹೋಗಲೇಬೇಕಾಗಿದೆ ಮಿಸ್ಟರ್ ಯಶವಂತ್. ನೀವು ಜಿಲ್ಲಾ ಪಂಚಾಯತ್ ಅಧಿಕಾರಿಗಳಾಗಿ ಬಂದಾಗನಿಂದ ನಮ್ಮ ಹಳ್ಳಿಗಳಿಗೆ ಸಾಕಷ್ಟು ಕೆಲಸ ಕಾರ್ಯಗಳಾಗಿವೆ. ಅದಕ್ಕಂತೆ ಈ ಸಭೆಗೆ ಕರೆಸಿ ಅಭಿನಂದಿಸಬೇಕಾಗಿದೆ. ಇಲಾಖೆ ಹಣದಲ್ಲಿ 20 ಕೊಳವೆ ಬಾವಿ, 5 ದೊಡ್ಡ ಬ್ರಿಡ್ಜ್, 16 ಹಳ್ಳಿಗಳಿಗೆ ಡಾಂಬರೀಕರಣ, ಅವೆಲ್ಲ ನನ್ನ MLA ಫಂಡಿಗೆ ಮೀರಿ ಸಹಾಯವಾಗಿದೆ. ಅದಕ್ಕಂತೆ ಈ ಸಭೆಯ ರೂಪದಲ್ಲಿ ಪಾರ್ಟಿ ತೆಗೆದುಕೊಳ್ಳಿ. ಅಭ್ಯಾಸ ಮಾಡ್ಕೋಬೇಕಲ್ರಿ ಸಾಹೇಬ್ರ. ಇದ್ರಾಗ ಕರಿಯ ಹಾಕ ಸಾಹೇಬ್ರಿಗೆ ಒಂದು ಕ್ವಾರ್ಟರ್. ಅವರ ಮುಂದಿನ ಫೋಟೋಗೆ ಆರ್ಡರ್ ಮಾಡು. 1 2 3. ನನ್ನ ₹1 ಬಿಲ್ಲನ್ನೇ ಸೂಟ್ ಮಾಡಿದಾಗ ನೆನಪಾಗಲಿವೆ ನಿನಗೆ ಮೋಸ. ಅಷ್ಟೇ ಅಲ್ಲ, ಬೋಲ್ ಭೀಮಸಿದ್ರು ಮರಲು ಬಲಗೈ ಮಾಡಿಕೊಂಡು ನಮ್ಮ ಎಲೆಕ್ಷನ್ದಲ್ಲಿ ಎದುರಾದಾಗ ನೆನಪಾಗಲಿಲ್ಲ ಮೋಸ. ಅಷ್ಟೇ ಅಲ್ಲ ಯಶವಂತ, ಕೃಷ್ಣ ಕಿಲಲ್ ಸಿದ್ರಾಮರ ಭೂಮಿಯಾಗಿದ್ದ ಕಾಯ್ದಾಗ ನೀರಾವರಿ ಸರ್ವೆ ಅಧಿಕಾರಿಗೆ ಹೇಳಿ ತಪ್ಪು ಸರ್ವೆ ಮಾಡಿಸುವಾಗ ನೆನಪಾಗಲಿವೆ ನಿನಗೆ ಮೋಸ. ಅಷ್ಟೇ ಅಲ್ಲ ಯಶವಂತ್, ಒಂದದ ನಿನ್ನ ತಂಗಿ ಅವರ ಮನೆ ಸಂಜಾಗಿದ್ದಕ್ಕೆ ನಾನೇ ಗುಂಡಿಗಾರಣ ಮಾಡಿದ ಮಗನೇ ನಿನ್ನ ಮಾರಣರ್ಗಾಗಿ ಮಗನೇ ಈ ನನ್ನ ಗುಂಡಿನ ಒಡೆತವನ್ನು ಸಿದ್ದರಾಮ ರಂಗ ರಂಗ ಏ ಮಗನೇ ರಂಗ, ಈ ಯಶವಂತ ಸಾಯುವಾಗ ಯಾಕೆ ರಂಗಾನುಗಾಗ ಮುಗಿದ ಮೇಲೆ ಸಹಾಯ ಬರ್ತಾ ಇದೆ. ಹಂಗೆ ನಿಲ್ರಿಪ್ಪ ದಣ್ಯಾರ, ಅವನ ಮಂದಿ ಮಕ್ಕಳು ಯಾರು ಇಲ್ರಿ, ಅದಕ್ಕಾಗಿ ರಂಗ ನೀರ್ ಕೊಡು ಅಂತ ಕೇಳಿದ್ರಿಪ್ಪ ಅವ. ಇದ್ರಾಗ ಏನ್ ತಪ್ಪೈತಿ ಬಿಡ್ರಿ ಗೌಡ್ರ, ಎಳೆದೋಗಿರಿ ಕ್ವಾನನ ಮೊದಲ ಕೊರಿಯೋ ಸೀಂದಿಡಿಗ ತೆಗ್ಗಿಗೆ ಹಾಕೋ ಈ ಹಣವನ್ನು. ಇಲ್ಲಿವರೆಗೆ ಮಾಡಿದ ನಮ್ಮ ಕೊಲೆ ಕಾರ್ಯಗಳು ಮುಚ್ಚಬೇಕಾದರೆ ನನ್ನ ಸ್ನೇಹಿತ SP ರಾಣಾಗೆ ಭೇಟಿ ಮಾಡುವ ಮುಂದೆ ಸಿದ್ದರಾಮನ ಮದುವೆ ಕಾರ್ಯ ಮುಗಿಸೋಣ. ರಾಮನು ಮಾಡುದು ಮದ್ವಿ ಮಾಡುದು ಮೂಡ್ತೈತಿ ಅಂದ್ರೆ ಸಿದ್ದರಾಮಯ್ಯ ಎದ್ಯಾಗ ಮಾಡ್ತೈತಿ ಅಂದ್ರೆ ಒಂದೊಂದು ಹೊಸ ಚಿತ್ರ. ರಂಗ ಯಾಕೆ ನಿಂತಿಲೆ, ಶುರು ಮಾಡ ಗಾಡಿ, ಹೋಗೋಣ. ಎಷ್ಟ ಗಡಬಡಲಿ ಹೊಂಟದಿ ಹನಿಮಿ,
ನೀ ಹೊಡ್ಕೊಂಡ ಮೌಳಿ ಅಮ್ಮಿ ಕಷ್ಟ ಗಡಬಡಲೆ ಹೊಂಡದೆ ಹನಿಮಿ ನೀ ಹೊಡ್ಕೊಂಡ ಮೌಳಿ ಅಮ್ಮಿ ಕಟ್ಟ ಸ್ವಲ್ಪ ಎಮ್ಮಿ ಕೊಟ್ಟ ಹೋಗ ಸುಮ್ಮಿ ಕಟ್ಟ ಸ್ವಲ್ಪ ಎಮ್ಮಿ ಕೊಟ್ಟ ಹೋಗ ಸುಮ್ಮಿ ಹೇಳ ನಾ ಎದರಾಗ ಕಮ್ಮಿ ಲೇ ಹುಡುಗ ಎಷ್ಟರ ಐತಿ ನಿನ್ನ ತೇಲಿ ಇದ್ದಂಗ ಐತಿ ಬಾಳಕಿಯಲ್ಲಿ ಲವ್ ಮಾಡಿದಂಗ ಮಾಡಿ ಮಳ್ಳಿ ಕಡಿಕೂ ಇಟ್ವಾದ ಕೊಳ್ಳಿ ನಿನ್ನ ನೆನಪಿಗಂತ ಕೈಯ ಪಟ್ಟೋದ್ಯ ಚೆರೆದ ಬಾಟಿ ನಿನ್ನ ನೆನಪಿಗಂತ ಕೈಯ ಪಟ್ಟೋದ್ಯ ಚೆರೆದ ಬಾಟಿ ಲವ್ ಮಾಡಿದಂಗ ಮಾಡಿ ಮಳ್ಳಿ ಕಡಿಕೂ ಇಟ್ವಾದ ಕೊಳ್ಳಿ ನಿನ್ನ ನೆನಪಿಗಂತ ಕೈಯ ಪಟ್ಟೋದ್ಯ ಚೆರೆದ ಬಾಟಿ ನಿನ್ನ ನೆನಪಿಗಂತ ಕೈಯ ಪಟ್ಟೋದ್ಯ ಚೆರೆದ ಬಾಟಿ ಲವ್ ಮಾಡಬೇಕು ಹುಡುಗ ಜೀವನದ ಗಮ್ಯರ ಮಾಡೋಣಲ್ಲ ಮಾಡೀನಿ ಅಂಟಿಗಳನ್ನ ನೀನು ಅಂಟಿ ಲವರ ಹುಡುಗರು ಯಾರು ಬೇಡ ಅಲ್ಲಿ ಎಷ್ಟು ಮಂದಿ ಅದಾರ ಅಂಟಿ ಏ ಅದಾರ ಒಂದು ಯಾರು ಅಂಟಿ ಮೂರ್ನಾಲ್ಕು ಮಂದಿ ನಿಂದಲ್ಲ ಮತ್ತೆ ಟ್ರೆಂಡಿಂಗ್ ಲವ್ ಮಾಡಬೇಕು ಜೀವನದ ಗಮ್ಯರ ಲವ್ ಲವ್ ಅಂತ ತಲೆಯ ಕೆಡಿಸಿ ನೀ ಹೊಡೆಯ ಬ್ಯಾಡಕ್ಯಾಕಿ ಲವ್ ಅಂತ ತಲೆಯ ಕೆಡಿಸಿ ನೀ ಹೊಡೆಯ ಬ್ಯಾಡಕ್ಯಾಕಿ ನಿಮ್ಮೂರು ಸಂಜೆಲೆ ಬ್ಯಾಸೊತ್ತೀನಿ ನಿನ್ನ ಅದಕ್ಕಾದ ಹುಡುಗಿ ಸುರುಗಿ ಹೊನ್ನಾಗ ಬ್ಯಾಡ ಹುಡುಗಿ ನೀನ ಮನಸ್ಸು ಕೊಡಗು ಮನೆಗೆ ಬಂದ ಮಾತಾಡುವಯ್ಯ ಕೋರಾಜ ಮನಸ್ಸು ಕೊಡಗು ಮನೆಗೆ ಬಂದ ಮಾತಾಡುವಯ್ಯ ಕೋರಾಜ ನಾಗಿರುತ್ತೆ ನನ್ನ ಕರಕರ ಪ್ರೀತಿ ಆಗ ಕೋರಾಜ ಹೂವ ಹೂವಿನ ನಿನ್ನ ಗಂಡ ನಿನ್ನ ಸುಖದಾಗಿಟ್ಟ ಮ್ಯಾಲಿನ ದೇವರು ನಮ್ಮನ ಅಗಲಿಸಿ ಬಿಟ್ಟ ಹೋಗುದು ಹಾದಿ ಗೆಳತಿ ನನ್ನ ಬಿಟ್ಟ ಕೊಡಿಸಿದ ಬಳಿಗೋಳ್ನೆಲ್ಲ ಬಿಚ್ಚಿಟ್ಟ ಹೋಗೋದಿಂದ ನೀ ರಾತ್ರ್ಯಾಗ ಹೋಗಿದ್ನ ಬಿದ್ದ ಸಾಯಕ ನನ್ನ ಜೀವದ ಗೆಳೆಯಾರು ಇದ್ರ ಕಾಯಕ ಮೊಟ್ಟೆಯ ಗಂಡನ ಮಗ ಕೋಗಿಲೆಯ ಮೈ ಮೈಗೆ ಮಾಡಿ ಬಾಳೆ ಬಿಟ್ಟ ಬರ್ತೀಯಾಕ ಕೂಳ ಬಿಟ್ಟ ಅಳತಿಯಾಕ ಒಳ್ಳೆ ಒಗತಾನ ಗೆಳತಿನಿಂದ ಜಗಳ ಹಚ್ಚ ಬ್ಯಾಡ ನಾಗನೂರಿಗೆ ಬಂದ ಜಗಳ ಹಚ್ಚ ಬ್ಯಾಡ ನಾಗನೂರಿಗೆ ಬಂದ ಕಬ್ಬಿನ ಹೊಲದಾಗ ಒಬ್ಬ ಕುಂತ ಅಳತೇನ ಗೆಳತಿ ನಿನ್ನ ಚಿಂತ್ಯಾಗ ಜೀವ ಬಿಡ್ತೇನ ಕಬ್ಬಿನ ಹೊಲದಾಗ ಒಬ್ಬ ಕುಂತ ಅಳತೇನ ಗೆಳತಿ ನಿನ್ನ ಚಿಂತ್ಯಾಗ ಜೀವ ಬಿಡ್ತೇನ ಒಲ್ಲೆಂದರ ಮೈ ಮುಟ್ಟಂದಿ ಇಲ್ಲಂದರ ಬದುಕುವುದಿಲ್ಲಂದಿ ಒಲ್ಲೆಂದರ ಮೈ ಮುಟ್ಟಂದಿ ಇಲ್ಲಂದರ ಬದುಕುವುದಿಲ್ಲಂದಿ ಪ್ರೀತಿ ಮಾಡಿ ಮರೆತೋಗಿ ಕಣ್ಣೀರು ತರಿಸೇನ ಕೈಯ ಮಾಡಲು ಕಲ್ಲ ಹೊಡೆದ
ಗಂಟಲ ಕೊಟ್ಟಿಕೊಂಡ ಚಪ್ಪಲ ಸಿಗದ ಬಾರ ನಿಮ್ಮ ಹಿತ್ತಲ ಮಂದಿ ನೋಡ ಸುತ್ತಮುತ್ತಲ ಅಮಾವಾಸಿ ಕರಿಗತ್ತಲ ಉಟ್ಟುಕೊಂಡ ಪತ್ತಲ ಕೊಟ್ಟಿಕೊಂಡ ಚಪ್ಪಲ ಸಿಗದ ಬಾರ ನಿಮ್ಮ ಹಿತ್ತಲ ಮಂದಿ ನೋಡ ಸುತ್ತಮುತ್ತಲ ಅಮಾವಾಸಿ ಕರಿಗತ್ತಲ ಇಷ್ಟಾದ್ರೆ ಸಾಕಾಗೈತೆ ಮೊದ್ಲ ಕಟ್ಟಿ ಕಟ್ಟಿ ಅಲ್ಲ ರಾಜ ಕರಿ ಕಂಬಳಿ ಬುಡಕ ನಿಹಾಸ ಕರಿ ಕಂಬಳಿ ಬುಡಕ ನಿಹಾಸ ಮಾಡೋ ನೋಟಾಯ ಪಾಸ ಕರಿಗಡಬ ಕೊಡತೇನ ನೀ ಬಾರ ಸೌಕಾಸ ಕಂಬಳಿ ಬುಡಕ ನಿಹಾಸ ಮಾಡೋ ನೋಟಾಯ ಪಾಸ ಮಾಡಿ ಮಕ್ಕಳಗ ಎಂತ ಮತಿ ಇಲ್ಲಗೆ ನಮ್ಮ ತಾಟ ಈ ಮಾತು ನನ್ನ ತಿಳಿಯಾಗಿರಿಸಿ ಹುಡುಗಿಯಾಗೋ ಮಲಗೂಡಿ ಬಂದೈತಿ ಕಮಲಿ ಹುಡುಕನೆ ಹಾಸ ಮಾಡೋರು ತಾಯಿ ಮಾಸ ಕರಿಗಡಬ ಕೊಡದ ಬಾರ ಸೌಕಾಸ ಏ ಕಲ್ಲಿಯೇ ಬಳ್ಳಿ ಸುಳ್ಳ ಯಾಗ ಈ ದಿವಸ ಹರ್ಷ ಎಮ್ಮಿ ಕಾಯುವ ಹೆಣ್ಣೆ ಸಣ್ಣಾಗಿ ಸೊರಗಬೇಡ ಸಣ್ಣಾಗಿ ಸೊರಗಬೇಡ ತನ್ನ ಮಜ್ಜಿಗೆ ಕುಡಿಯುವುದು ಮರಿಬೇಡ ಹಂಗ ಈ ನಾಗನೂರು ಮಾವನ ಕೈ ನೀ ಒಟ್ಟ ಬಿಡಬೇಡ ಅಂದ್ರೆ ನಿನ್ನ ಕೈ ಹಿಡ್ಕೊಂಡು ಅಷ್ಟ ನಿಂತ ಬಿಡ ನನಗ ನಿನ್ನ ಕೈ ಹಿಡ್ಕೊಂಡು ನಿಂದ್ರಕೇನ ಜ್ಯೋತಿಷಿ ಆಗ್ಬಿಟ್ಟಿ ಅಂದಂಗೈತಿ ಈಗ ಹೆಣ್ಣಿನ ಪದ ಅಂತ ಕಣ್ಣ ಕೆಂಪ ಮಾಡಬೇಡ ನಿನಗಾಗಿ ತಂದನ ಉದ್ದಾನ ಬಾಳೆಹಣ್ಣ ನಿನಗಾಗಿ ತಂದನ ಉದ್ದಾನ ಬಾಳೆಹಣ್ಣ ಹುಡುಗಿ ನೀ ಮುಂಜಾನೆ ಅದ ಮಡ್ಡಿ ಹೊಲಕ ಬಾರ ತಿಂತೀನ ಮತ್ತೆ ಹೊಲಕ ಹೋಗೋಣಂತೆ ಹಣ್ಣ ಯಾಕೆ ತಂದಿ ಬಿಚ್ಚ ಬಿತ್ತಲ್ಲ ಈಗ ಬಾಯಾಗ ಹಾಕ್ತಲ್ಲ ಆ ಮಾಡ ಮತ್ ಇದನ್ನ ಹ್ಞೂ ಅವನು ಸೋರಾಕ ಇಲ್ಲಿ ಕಿಸ್ಯಾಗಿಟ್ಟ ಹಂಗಾಗೈತದ ಆಗಲೇ ಮಸ್ತ್ ಇತ್ತದ ಜವಾರ ಬೇಕೇನ ಮಸ್ತ್ ಐತಳದ ಆ ಕೈಯಾಗ ಹಿಡ್ಕೊಂಡ್ರೆ ಈ ನಮ್ಮನೆ ಎಲ್ಲ ನಮ್ಮ ಶಂಕರಂದ ಅದ ಮಸ್ತ್ ಐತಿ ಯಾರ್ದ ಶಂಕರಂದ ಅವ್ರ ಹೊಲ್ದಾಗಿಂದ ಶಂಕರಂದಲ್ಲ ತಪ್ಪು ತಿಳ್ಕೊಬೇಡ ಇರ್ಲಿ ಬಿಡ ಅಡ್ಡಿ ಇಲ್ಲ ನಿಂದರಾಗ್ಲಿ ಯಾವ್ದಾರಾಗ್ಲಿ ಬಾಳೆ ಅಂತ ತಿನ್ನೋದು ಅಂತ ನನ್ನ ಕರ್ತವ್ಯ ಅಂದನೆ ಆದ್ರೂ ಬಾಳ ಮೆತ್ತಗಾಗೈತ್ಲೆ ಕೆಲ್ಸ ಏನು ಕಿಸ್ಯಾಗ ಹಿಚ್ಕ್ಯಾಡಂಗಾಗೈತಳ ಹೌದು ಅದು ಇರ್ಬೋದು ಯಾರ್ಯಾರು ಬ್ಯಾಡಾದ್ರೆ ಕೊಟ್ಬಿಡ ಅವ್ನ ಕೈಯಾಗಲ್ಲ ಅನ್ನೋದು ಯಾರ್ಯಾರು ಹಿಚ್ಕಾಡಿದ್ರ ಯಾರಿಗೆ ಗೊತ್ತು 2 ತಿಂಗಳು ಬಾಳಿಕೆ ತಿನ್ನೋ ಅಭ್ಯಾಸ ಇಲ್ಲ ನಮ್ಗೆ ಸೀಸನ್ ಏನ್ ಮಾರ ಎಲ್ಲಿ ಬಾಳಿಕೆ ಅದು ಏನ್ ತಿನ್ನಂಗಿಲ್ಲ ಅದೇ ಮಾವ ಇಲ್ಲಿ ನೋಡ ರಾಜ ಬರ್ಕೊಂಡ್ ಹಾಕೊಂಡ್ ಅವನವ್ನ ಹಂತಿ ಪದ ಹಾಡಕ್ ಚಾಲೂನು ಮಾಡ್ತಿಲ್ಲ ಯಾಕಂತ ಉತ್ತರಿ ಮಳೆಯಾಗ ಬಿತ್ತನ ಬಿಳಿಜೋಳ ಉತ್ತರಿ ಮಳೆಯಾಗ ಬಿತ್ತನ ಬಿಳಿಜೋಳ ಅಗಸಿ ಅಕಡಿ ಹಾಕಾಕ ನೀ ಬಾರ ಅಗಸಿ ಅಕಡಿ ಹಾಕಾಕ ನೀ ಬಂದ್ರ ದೇಶಕ್ಕ ಜ್ವಾಳ ಬೆಳಿತನ ನೀ ಹೇಳಿದ ಬರೋಬ್ಬರ ಐತಿ ನನ್ ರಾಜ ಹಿಂಗಂತೀಯ ಹೆಂಗಂತೀಯನೋ ನನ್ ರಾಜ ಗಟ್ಟಿ ಐತಿ ನಾನು ಎದೆ ಕಾಜ ಈ ರೈತನೇ ರಾಷ್ಟ್ರದ ಸಂಪತ್ತಂದಿಂದ ನೀ ನನ್ನ ಹಿಂದೆ ಬಂದಿ
ಜ್ವಾಳಕ್ಕೆ ಕುರ್ಗಿ ಹಿಂದೆ ಬಂದು ಹಾಕ ನಿಂತೆ ಅಂದ್ರೆ ದೇಶಕ್ಕೆ ಜೋಳ ಕೊಟ್ಟೇನ. ನೀ ಹೇಳಿದೆಲ್ಲ ಬರಬರ ಐತಿ, ಆದ್ರೆ ಇದಕ್ಕೆ ನಮ್ಮ ಅಪ್ಪ ಒಪ್ಬೇಕಲ್ಲ. ಒಪ್ಸನ್ಲ ಒಪ್ಪಲ್ಲಿ ಏನ್ ಮಾಡ್ತಾನೆ? ಅಪ್ಸೆ ಕಟಿ ಅನ್ನ ಕಟಿ. ನಿನ್ನ ಮಾರಿ ನೋಡುತ್ತ ಆಗೈತಿ